ಇದು ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲ ಕೆರಗಿ ಶಾರದೆಗೆ ವಂದಿಸುವೆ, ಶರಧೀಶಯನಗೆ ಸರಗೊಡ್ಡಿ ಬೇಡುವೆ, ಶರಧಿ ಸುತೆಯ ಕತೆ ಕೊರೆವೆ. ಸಾಕ್ಷಾತ್ ಶ್ರೀಹರಿ ವಕ್ಷಸ್ಥಳವಾಸಿಯೇ ಇಕ್ಷು ಕ್ಷೇಪಣನನ್ನೇ ಪಡೆದ, ಮೋಕ್ಷದಾಯಕಳೆ ಶ್ರೀಲಕ್ಷ್ಮಿಯೇ ಕರುಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲಿನ ಶುಕ್ರವಾರ ಮಾಧವ ನರಸಿ ಮಹಾಲಕ್ಷ್ಮಿ ದೇವಿಯ ಮಹಿಮೆ ಕೊಂಡಾಡುವುದೀ ಕತೆ ಕೇಳುವುದು ಕಿವಿಗೊಟ್ಟು ಜನರು. ಇರುತ್ತೀರಲೊಂದು ಪಟ್ಟಣದೋಳು ಬ್ರಾಹ್ಮಣ ಮಡದಿ ಮಕ್ಕಳು ಸಹಿತಾಗಿ, ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡದೈದು ಮನೆ ತಿರುಗುತ್ತಲಿ. ಸೊಸೆಯರು 4 ಮಂದಿಯೂ ಗಂಡು ಮಕ್ಕಳು, ಹಸುಕೂಸುಗಳು ಮನೆ ತುಂಬ, ಅಶನ ವಶನಕ್ಕಿಲ್ಲ ಹಸಿದ ಮಕ್ಕಳಿಗಾಲು ಮೊಸರು ಅನ್ನವು ಮೊದಲಿಲ್ಲ. ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವ ಮಾಡುವರು, ಋತನೇಮ ನಿಷ್ಠೆ ನಿರತ ದರಿದ್ರರನ್ನು ಶ್ರೀಪತಿ ಸತಿದೈದಿ ನೋಡುವಳು. ಒಂದು ದಿನದಿ ಬಂದ ಮಂದಿ ಮಂದಿರದಲ್ಲಿ ಚಂದಾದ ಸುಣ್ಣ ಸಾರಣೆಯು, ರಂಗವಲ್ಲಿಯ ಚಿತ್ರ ಬಣ್ಣ ಕಾರಣೆ ಮಾಡಿ ಮುಂದೆ ತೋರಣ ಕಟ್ಟುತಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಚಟ್ಟಿಗೆ ಬರೆಯುವುದನ್ನೇ ತಾಕಂಡು, ಇದು ಏನು ನೋಡಿ ಎನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟ ಧರಿಸಿ, ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮ ಮನೆಯೊಳಗಿಟ್ಟು ಪೂಜಿಪೆನು, ವಿನಯದಿಂದೇಳಿ ಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಸಿರಿದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು ಮನೆ ಮನೆಯಲ್ಲಿ, ಗೋಧಿ ಅಕ್ಕಿ ಬೇಳೆ ಬೆಲ್ಲ ತುಪ್ಪವ ತಂದು ಇತ್ತಾರು ಹಿಡಿರೆನುತ. ತಂದ ಪದಾರ್ಥವ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೇನೆ ಹೇಳಿದನು, ಇಂದಿರಾ ದೇವಿ ಹಾಗೆಂದು ಪೂಜೆಯ ಮಾಡೆ ಆನಂದ ಕೊಡುವಳು ನಮಗೆ. ಕಬ್ಬು ಬಿಲ್ ಹೊಡೆವ ಕಾಮನ ಮಾತೆ ಮಹಾಲಕ್ಷ್ಮಿ ಊರ್ವಿಯೋಳತ್ತ ಮಳಿಕೆ, ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣಗೆ ಮತ್ತೊಬ್ಬ ಮುತ್ತೈದೆ ಹೇಳೆಂದ. ಚಿಕ್ಕ ಸೊಸೆಯು ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ನಡೆದಳ ಹಾದಿಯಲ್ಲಿ, ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಫಕ್ಕನೆ ಬಂದು ಕೇಳಿದಳು, ಹುಡುಗಿ ನೀನೆತ್ತ ಹೋಗುವಿಯೇ, ನಿಮ್ಮನೆಯಲ್ಲಿ ಅಡಿಗೆ ಏನೇನು ಮಾಡುವಿರಿ, ಹಿಡಿದೆಣ್ಣೆ ಕುಂಕುಮ ಕೊಡುವ ದಿನ್ಯಾರಿಗೆ ಕೊಡಬಾರದೇನೆ ನೀ ನನಗೆ. ಯಾರಾದರೆ ನಮ್ಮ ದಾರಿ ನೋಡದೆ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ, ಹೇಳಿ ಮುತ್ತೈದೆಗೆ ಹಿಗ್ಗಿದಳಂದತ್ತೆ ಮಾವನ ಮುಂದೊರಹಿದಳು. ಮನೆಯ ಸಾರಿಸಿ ಸುಣ್ಣ ಸಾಣೆ ರಂಗೋಲೆಯ ಬರೆದು ಬಾಗಿಲಿಗೆ ಬಣ್ಣವನು, ತಳಿರು ತೋರಣ ಕಟ್ಟಿ ಸರ್ವರು ಸಂಭ್ರಮದಿಂದ ಎರೆದುಕೊಂಡೆಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕದಳಿ ಕಂಬ ಬಾಳೆ ಗೊನೆಗಟ್ಟಿ ಚಿತ್ರ ಮಂಟಪವು, ಎಡಬಲದಲ್ಲಿ 4 ನಂದಾದಿವಿಗೆ ಹಚ್ಚಿ ನಡುವೆ ಶ್ರೀಪದ್ಮ ಪೀಠಗಳು. ಚಟ್ಟಿಗೆ ಒಳಗಾಕಿ 5 ಫಲವ ತುಂಬಿ ಮುತ್ತೈದರೆಲ್ಲ ನೆರೆದು, ಕಟ್ಟಿದರು ತೋರಣ ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಸಿನ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ, ಮಲ್ಲಿಗೆ ದಂಡೆ ಒಡಿಸಿ ತೆಂಗಿನಕಾಯಿ ಉಡಿ ತುಂಬು ತತ್ತಿ ಫಲಗಳು. ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲೆನ್ನ ಸೂಪುಗಳು, ಚಕ್ಕುಲಿ ಗಿಲಗಂಚಿ ಚಂದುಬ್ಬೇರುವ ಹಪ್ಪಳ ಸಂಡಿಗೆ ಅಂಬೋಡಿಗಳು. ಸಕ್ಕರೆ ಘೃತ ಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸುರಿಗೆ ಗುಳ್ಳೋರಿಗೆಗಳು, ಚಂದ್ರನಂಥಳೆವ ಶಾವಿಗೆ ಫೇಣೆ ಆ ದಿವ್ಯ ಬುಂದೆ ಬುರುಬುರಿ ಅನ್ನ ರಸವು. ಬೇಕಾದ ಬೇಸನ್ನು ಬಿಳಿಯ ದಳಿದುಂಡಿ ಮೋತಿ ಚೂರು ಚೂರ್ಣ ಲಾಡು, ಸೇತುಟಕದ ಬಿಳುಪಿನಂತೆ ಜಲಬಿ ಸೀಖೆ ದುಂಡೆ ಮುಖವಿಲಾಸಗಳು. ಹೋಳಿಗೆಣ್ಣೋರಿಗೆ ಹೊಯ್ದೋಸೆ ಆಹಾರ ತೈಲದಿ ಕರಿಧೂರಣ ಕಡಬು, ಸುರುಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನಕಾಯಿ ಇಂಗಿ ನಿಂದೊಪ್ಪುವ ಕಡಬು. ಸಾರು ಸಂಬಾರ ಸಾಸಿವೆ ಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರಸವು, ಖೀರು ಮಾಲತಿ ಗವಲಿ ಪರಡಿ ಪರಮಾನ್ನ ಮುನ್ನಾರ ಚಟ್ನಿ ಕೋಸಂಬ್ರಿಗಳು. ಹಾಗಲಕಾಯ ಸೌತೆ ಹಂದರದವರೆ ಹೀರೆ ಬಾಳೆ ಬೆಂಡೆ ಕುಂಬಳವು, ಮಾಗಿ ಹಲಸಿನಕಾಯಿ ಕಲಸು ಮೇಲೊಗರ ಗೆಣಸು ಗುಳ್ಳದ ಕಾಯಿ ಬೀಜಗಳು. ನಿಂಬೆ ಭಾತು ಸೌತೆ ಭಾತು ಕೇಸರಿ ಭಾತು ಕೆನೆಕೆನೆ ಮೊಸರು ಒಗ್ಗರಣೆ,
ಹಸಿಯೆಲ್ಲ ಬಿಸಿ ಹಾಲು ಹೊಸ ಬೆಣ್ಣೆಯಿಂದೊಪ್ಪೋ ಕಲಸು ಬಾಳ್ಕ ಭಾತುಗಳು. ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರುತಿ ಸಹಿತಾಗಿ. ಶುದ್ಧ ಸುಣ್ಣವು ಎಲೆಡಿಕೆ ಯಾಲಕ್ಕೆ ಪತ್ರಿ ಕಾಯಿ ಕಾಚು ಲವಂಗ. ಹಚ್ಚಿಕೊಂಡಲ್ಲರಸಿನ ಗಂಧ ಕುಂಕುಮ ಎತ್ತಿ ಚಾಮರ ಬೀಸುತ್ತಲಿ. ಅಚ್ಯುತ ನರಸಿ ಅನುಗ್ರಹದಿ ನೋಡಿದಳು ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು. ಅಮರಾಧೀಸುರರೊಡೆಯನ ರಾಣಿ ಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ. ನಮೋ ನಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೂರುತ್ತ ಬೇಡುವರು. ಹಾಡುತ್ತ ಪಾಡುತ್ತ ಮಾಡುತ್ತ ಲಾರತಿ ಬೇಡುತ್ತ ಮುಡಿದ ಮಲ್ಲಿಗೆಯ. ನೋಡುತ್ತ ನಲಿ ನಲಿ ದಾಡುತ್ತ ತಾದಯ ಮಾಡುತ್ತ ಕೊಟ್ಟಳ ಗೊರವ. ಹೊತ್ತು ಬಹಳಾಯಿತು ಮುತ್ತೈದೆ ಬರಲಿಲ್ಲ ಮತ್ತೇನು ಇದಕ್ಕೆ ಉಪಾಯ. ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮವಿಳ್ಳೆ ಇಟ್ಟು ಬುಟ್ಟಿಯನ್ನು ಮುಚ್ಚಿದರು. ಗಂಡ ಹೆಂಡಿರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವಿಳವನೆ ತಕ್ಕೊಂಡು. ಇಂದು ನಮಗೆ ಜಯ ಶುಭ ಕಾಲ ಬಂದೀತು ಹೀಗೆಂದು ಸಂತೋಷ ಪಡುವರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಅಂಬಲಿ ಪರಮಾನ್ನ. ತಿಳಿಗಾಣದೆಣ್ಣೆ ಹಿಂಡಿಯ ಪಲ್ಯನೆ ಗೌರಿಯ ಪೂಜೆ ಮಾಡಿಟ್ಟರು ನೈವೇದ್ಯವನು. ಎರಡನೇ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ. ಎಡಗೈಯ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ಹಿಡಿದಳಿನ್ನೊಂದು ಪಥವನು. ಬಾಜಾರ ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡ ಕೈ. ಆದಿ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ದಾರಿಗೆ ಹೇಳುವೆ ಭೋಜನಕ್ಕೆ. ನಮ್ಮ ಗೊಡವೆಯಾತಕಮ್ಮ ನಿಮಗೆ ಸುಮ್ಮನ್ ಹೋಗು ಶುಕ್ರವಾರದಲ್ಲಿ. ನಿಮ್ಮ ಎಲೆಯ ಬಡಿಸಿ ಅಂದಿಗಿಂದಿಗೆ ಅದೇ ಉಣ್ಣಬೇಕಾದ ಹೋಗಮ್ಮ. ತಂಗಳೂಟಗಳುಂಬೋ ಕಂಗಾಳಿ ನಾನಲ್ಲ ಬಂಗಾರದಂಥ ಮುತ್ತೈದೆ. ತಿಂಗಳಾಗಲಿ ಹಂಗು ನೂಲು ಕಟ್ಟೆನ್ನಲಿ ತಂಗಳ ನಿನಗುಣಿಸುವೆನು. ಬಡಿವಾರ ಮಾತೇಕೆ ಬಡಿಸಿಟ್ಟೆ ಎಲೆ ಉಂಬೋ ಬಡವೆ ಎಲ್ಲ ನಾ ಭಾಗ್ಯವಂತೆ. ತಡೆಯದೆ ಬರುವೆನು ತಾಯೆಣ್ಣೆ ಕುಂಕುಮ ಹಿಡಿದಳಕೊಂಡು ನಡೆದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ನಡೆದಳು ಅಷ್ಟು ವಾರ್ತೆನೋ ಹೇಳಿದಳು. ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೆನು ಎಷ್ಟು ಹೇಳಲಾಕೆ ಚಲ್ವಿಕೆಯ. ಸಿರಿದೇವಿ ಪೂಜೆ ನೈವೇದ್ಯಗಳಾದವು ಬಡಿದವು 3 ಗಂಟೆಗಳು. ಬರಲಿಲ್ಲ ಮುತ್ತೈದೆ ಎಂದಲೆ ಬಡಿಸಿಟ್ಟು ಸರ್ವರೂಟವನೇ ಮಾಡಿದರು. 3ನೇ ವಾರ ಮುತ್ತೈದಿಗೆ ಹೇಳುವರು ಮತ್ಯಾರನ್ ವಿಚಾರ ಮಾಡುವರು. ಮಾವನವರ ಮುದ್ದು ಮಾತ ನೋಡಿರಿ ಎಂದು ತಾನು ಹೇಳಿದನೊಬ್ಬ ಸೊಸೆಯು. ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ನಡೆದಳಿನ್ನೊಂದು ಓಣಿಯಲಿ. ಬಡಬಡ ಬಂದು ಕೈ ಹಿಡಿದೆಣ್ಣೆ ಕುಂಕುಮ ಕೊಡಬೊದ್ದಿನ್ಯಾರಿ ಗೌತಣವ. ಔತಣವಲ್ಲಮ್ಮ ಅತಿ ಬಡವರು ನಾವು ಗತಿಯಿಲ್ಲ ಗೌರಿ ಹಬ್ಬಕ್ಕೆ. ಸುತರಾಡ ಹೋಗ್ಯಾರೆ ಹುಡುಕುತ್ತ ಬಂದೆ ಬಿಡುದಾರಿ ಪತಿ ಬೈವ ನಿನ್ನ ಮನೆಯಲ್ಲಿ. ಒಗವುತನದ ಮಾತಿನ ಬಗೆ ನಾನು ಬಲ್ಲೇನೆ ಹಗರಣಗಿತ್ತಿ ನೀನ್ ಹೌದೆ. ಮೊದಲಿನ ಶುಕ್ರವಾರ ಹೇಳಿ ಎನ್ನೆನೆ ಬಿಟ್ಟು ಬದಲು ಮುತ್ತೈದಿಗೆ ಹೇಳುವರೆ. 2 ವಾರವು ಹಸುಬು ದೂಡಿ ಊಟಾಯ್ತು ಬರಡಾಕಳೈನ ಉಂಡಂತೆ. ಕಡಲೆ ಹೂರಣ ಕರಿಗಡಬು ಕಡೆದ ಬೆಣ್ಣೆ ಕಾಸಿ ತುಪ್ಪವ ಬಡಿಸನೆಗೆ. ಮೆಚ್ಚಿಕೊಂಡಾಕೆ ಮಾತಿಗೆ ಮರುಳಾದಳು ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು. ನಿಶ್ಚಯವೇನಮ್ಮ ನೀ ಬರುವದೆಂದು ಈ ಕ್ಷಣದಿ ಬರುವನ್ ಹೋಗೆಂದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ಬಂದಳು ಒಂದೊಂದು ಮಾಡಿ ವರ್ಣಿಸುತ್ತ. ಇಂದಾಕೆ ಮನೆಗೆ ಬಂದಂತಡಿಗೆ ಮಾಡು ಹೀಗೆಂದು ಸಂತೋಷ ಪಡುವರು. ಕಡಲೆ ಹೂರಣ ಕಸಕಸೆ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳಕು. ಕಲಸಿ ಕಲ್ಲು ಸಕ್ಕರೆ ಕರಿಗಡಬು ಬೆಣ್ಣೆ ಕಾಸಿ ತುಪ್ಪವು ಸೋಸಿಲಿಂದ. ಸಿರಿದೇವಿ ಪೂಜೆ ನೈವೇದ್ಯಗಳಾದವು ಹೊರಗಾರು ಗಂಟೆ ಬಡೆದವು. ಬರೆದೆ ಬಾರಿಸನೆ ಬರಿಯ ಮಾತಿನ ಜಾಣೆ ಬರಲಿಲ್ಲಾಗೆಂದು ನುಡಿದರು. ಹುಟ್ಟಿದ ಮೇಲಿಂತ ಕಡಬು ಕಂಡಿದ್ದಿಲ್ಲ ನಿಮ್ಮೂಟ ಉಂಡವರು ನಾನಲ್ಲ. ಮುತ್ತೈದೆ ಪುಣ್ಯದಿಂದ ಊಟ ದೊರಕೀತೆಂದವರು ನಗುತ್ತ ನುಡಿದರು. 4ನೇ ವಾರ ನಾನ್ ಹೇಳಿ ಬರುವೇನೆಂದು ಆಕೆ ಹೋದಳು ಹಿರಿಯ ಮಗನರಸಿ. ಬೇಕಾದವರು ಬಂದು ಕಾಡಿದರೂ ಕೂಡ ಯಾಕೆ ನನಗೊಬ್ಬರ ಬಿಡೆಯು. ದೊಡ್ಡ ಬಾಗಿಲ ಬಿಟ್ಟು ದಿಡ್ಡಿ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು. ವಜ್ರದ ಗೊಂಪೆಯೊಂದೊಳೆವ ಮುತ್ತೈದೆ ನಿಂತಿದ್ದಳಾಗೆದುರಿಗೆ ಬಂದು. ಸರ್ವರೊಳಗೆ ಹಿರಿಯ ಸೊಸೆಯು ನೀನೆಂಬಂತ ಗರ್ವ ಅಹಂಕಾರದಲ್ಲಿ ನೀನು. ಸರಿಯಾಗಿ 3 ವಾರ ಹೇಳಿ ಎನ್ನನು ಕರೆಯ ದುಂಬುವ ಕಾರಣವೇನೆ.
ಕರೆಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನೆ ನಾನು ತಿರುಗುವಿ ನಾರದರಂತೆ ಇರುವ ಮಂದಿರವ ತೋರಿದರೀಗ ನಾ ನಿಮ್ಮ ಕರಿದುಣಿಸುವೆ ನಿಮಗೆಂದಳು. ದೂರುಂಟು ನಮ್ಮನೆ ದಾರಿ ಅಸಾಧ್ಯವು ನೋಡಿ ಬಂದವರು ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿದವರಿಗೆ ಕಾಂಬುವುದು. ಮಧ್ಯಾಹ್ನದೊತ್ತಿಗೆ ಸಿದ್ಧಾಗಿ ಬರುವೆನು ಭದ್ರವಾದ ವಚನ ಕೊಡುವೆನು. ಶುಭ್ರವಾದಂಥ ಕೊಬ್ಬರಿ ಭಾರಿ ಬಟ್ಟಲು ತರಿಸಿಟ್ಟ ಕಡಲಿ ತುಂಬುವ ದುಡಿಯ. ಅಗರದೊಳಗಿನ ಅರಗಿಣಿ ಮರವೇರಿ ಮಾಗಿದ ಫಲವ ಮೆದ್ದಂತೆ ಬೇಗ ಬಂದೀಗ ನಿಮ್ಮನೆಯಲ್ಲೂಟವ ಮಾಡಿ ತೇಗುತ್ತ ತೃಪ್ತಳಾಗುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆಣ್ಣೆ ಕುಂಕುಮವ. ನಾ ಹೋದ ಕಾರ್ಯಕ್ಕೆ ಮಾಗೋದು ಹಣ್ಣೆಂದು ಹೇಳಿ ಕೊಂಡಳು ಶಿಫಾರಸು. ವರಗೌರಿ ಪೂಜೆ ನೈವೇದ್ಯಗಳಾದವು ಹೊರಗತ್ತು ತಾಸು ಮೀರಿದವು. ಬರಲಿಲ್ಲ ಮುತ್ತೈದೆ ಎಂದೆಲೆ ಬೆಳೆಸಿಟ್ಟು ಸರ್ವರೂಟವನೇ ಮಾಡಿದರು. ಬಂದೀತಾಗೈದನೆಯ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾಯಿನತ. ಹೆಂಡತಿ ಕರೆದು ಹೇಳಿ ಕುಂಕುಮ ಎಣ್ಣೆ ತಕ್ಕೊಂಡು ನಡೆದು ಬೇಗ. ಬೀದಿ ಬಿಟ್ಟು ಬದಲಾದಿಗೆ ಬಂದಳು ಹಾದಿಗೆ ಬಂದಡ್ಡ ಕಟ್ಟಿ. ನೀ ದಯಮಾಡಿ ಬಂದೆ ಎನಗೌತಣ ಆದರದಿಂದೇಳುವುದಕ್ಕೆ. ಜಪ್ಪಿಸಿ ಬಂದು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೆ. ಒಪ್ಪತ್ತಾದರೆ ಊಟ ಮಾಡದವರ ಮಾತು ಒಪ್ಪಿಕೊಂಬುವುದೇಗೆ ಹೇಳಮ್ಮ. ಬಂದ ಔತಣ ಗಂಡು ಮಕ್ಕಳ ಭಾಗ್ಯವಲ್ಲೆಂಬುವರುಂಟೆ ಲೋಕದಲ್ಲಿ. ಕಂಡಲ್ಲೌತಣ ಹೇಳಿ ಕರೆಯದಿರುವುದೇನೆ ಚಂದವೇ ನಿಮ್ಮ ನಡತೆಯು. ಲಕ್ಷಣವಂತೆ ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಇಕ್ಷು ಮೇಲೆ ಜೇನು ಇಟ್ಟಂತೆ ಬರುವೆನು ಲಕ್ಷ್ಮೀ ಸರಿಗೆ ನಾ ಕೊಡುವೆನು. ಅಡಿಗೆ ಮಾಡು ದಿನಕರ ಮುಳುಗೋ ಕಾಲದಲ್ಲಿ. ದನಕರು ಬರುವ ವೇಳೆಗೆ ನಾನು ಬರುವೆನು ಮನಕ್ಕೆ ಸಂದೇಹ ಬೇಡೆಂದು. ಅಂಗಳ ಸಾರಿಸು ರಂಗು ತೋರಣ ಕಟ್ಟು ರಂಗವಲ್ಲಿಯ ಚಿತ್ರ ಬರೆದು. ಅಂಬರ ದೂದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದು ನಡೆಸು ಹೀಲಾಲು. ಮಡಿಸೀರೆಯನ್ನು ಬಿಟ್ಟು ಮಡಿ ಪೀತಾಂಬರವನ್ನುಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು. ದೃಢವಾದ ಮುತ್ತಿನ ಮುಖರ ಒಂದೊಡ್ಡಿಕೆ ಬುಗುಡಿ ಬಾವುಲಿ ಹೊಳೆಯುತ್ತಲೇ. ಕಂಚುಕ ಕಲಶ ಕದಲಾರತಿ ತಕ್ಕೊಂಡು ಮುಂಚೆ ಬಂದಿದಿರು ಗೊಂಡೆನ್ನ. ಮಿಂಚಿನಂಥೊಳೆವ ಚಿನ್ನದ ಹಲಿಗೆ ತೂಗೋ ಮಂಚದಿ ಬಂದು ಕೂಡ್ರುವೆನು. ಅರಮನೆಯಲ್ಲಿ ನಾವಿರುವ ಮೂರಂಕಣ ಮನೆಯ ಮುಂದೆ ಮುರುಕು ಚಪ್ಪರವು. ಮರದ ಮಣಿ ನಮ್ಮಲ್ಲಿರುವುದೇ ಹಲಿಗೆಯ ತೂಗು ಮಂಚವೆಲ್ಲಿ ತರುವೇನೆ. ಬಂಗಾರದ ಬಾಳೆ ಎಲೆ ಬೆಳ್ಳಿ ಬಟ್ಟಲು ಮಂಡಿಗೆ ತುಪ್ಪ ಸಕ್ಕರೆಯು. ಉಂಡು ಕೂಡ್ರುವೇನೆ ಕುಂದಣ ಕೆತ್ತಿದ ತಬಕದಲ್ಲಿ ತಂದು ನೀಡೆನೆಗೆ ತಾಂಬೂಲ. ಹುಟ್ಟಿದ ಮೇಲೆ ಈ ಬಟ್ಟಿನಲ್ಲಿ ಸುಣ್ಣ ಹಚ್ಚಿಕೊಂಡು ನಾನರಿಯೆ. ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿಯಾಲೆ ಹಚ್ಚಿ ನೀ ಮಡಿಚಿ ಕೋಡೆನೆಗೆ. ಬಂಗಾರವೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದೊಂದು ಹೊರತು. ಕುಂದಣದ ತಬಕಿಲ್ಲ ಒಡಕೊಂದು ಹಿತ್ತಾಳೆ ತುಂಡಾದ ತಾಟೊಂದಿರುವುದು. ಮಡಿಸೀರೆ ಬಿಟ್ಟಿರೋ ನಿನ್ನೊಂದು ಸೀರೆ ಎನಗಿಲ್ಲ ಮಡಿ ಪೀತಾಂಬರವೇ ಕಂಡಿಲ್ಲ. ಕಡಗ ಕಂಕಣವಿಲ್ಲ ಕರಿಯ ಗಾಜಿನ ಬಾಳೆ ಇರಲಮ್ಮ ನಿಮ್ಮ ದಯ ನಮಗೆ. ಬುಟ್ಟದ ಬುಗುಡಿ ಅಂಚು ಜರತಾರಿ ಅಂಚು ಚಿನ್ನದ ಥಳಕಿರುವ. ಕುಪ್ಪಸ ಹೊಲಿಸಿ ಕೊಟ್ಟರೆ ಒಂದರ ಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ. ಹುಟ್ಟು ಬಡವರು ನಾವಷ್ಟು ದರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವರು. ಚಿತ್ತಕ್ಕೆ ತಂದು ನೀ ದಯಮಾಡಿ ಬರುವುದೆಂದಸ್ತವ ಮುಗಿದು ಹೇಳಿದಳು. ಕಡೆಯ ವಾರವು ಕಾಮಧೇನಂತೆ ಬರುವೆನು ಕರೆದು ಕೋಮನದ ಇಷ್ಟಾರ್ಥ. ನಡೆದು ಬರುವ 4 ವಾರದ ದಕ್ಷಿಣೆ ಕೊಡು ನಾನು ಬಿಡುವವಳಲ್ಲ. ಒಂದೊಂದು ಮಾತನಾಡುವಳು ಮುತ್ತೈದೆ ಬಾಯಿಂದ ಮುತ್ತುದುರು ಒಂದದಲ್ಲಿ. ಆನಂದದಲ್ಲಿ ಕುಂಕುಮ ಹೆಚ್ಚೆಣ್ಣೆ ಕೊಟ್ಟಳು ಬಂದಳು ತನ್ನ ಮಂದಿರಕ್ಕೆ. ಸಾಧ್ಯವಲ್ಲವು ಭಾಳ ಸಾಧ್ಯ ಮುತ್ತೈದೆ ನಿಂತಿದ್ದಳಾಗೆದುರಿಗೆ ಬಂದು. ನಿದ್ರೆ ಕನಸೋ ಎಚ್ಚರಿದ್ದಿಲ್ಲ ಎನಗೊಂದು ನಿರ್ಧಾರವಾಗಿ ತಿಳಿಯದು. ಗತಿನ ಮಾತೆ ಸಮಸ್ತ ಚಾತುರ್ಯ ಸಂಪತ್ತಿನ ಸೌಭಾಗ್ಯವಂತೆ. ಎಷ್ಟು ಹೇಳಲಾಕೆ ಚಂದದ ಚಲ್ವಿಕೆ ಸಾಕ್ಷಾತ್ ವಿಷ್ಣುವಾದರೆ ಮೋಹಿಸುವನು. ನಮ್ಮ ಪುಣ್ಯದ ಫಲ ಒದಗಿ ಬಂದಿದ್ದರೆ ಮನ್ನಿಸಿ ಮನೆಗೆ ಬರುವಳು. ಇನ್ನೇನು ಮಾಡೋಣದೆಂದಿದಕ್ಕೆಂದಾಲೋಚಿಸಿ ಇನ್ನೊಬ್ಬ ಮುತ್ತೈದಿಗೆ ಹೇಳುವುದು. ಪಾಲು ಸಕ್ಕರೆ ಪಂಚಭಕ್ಷ್ಯ ಪರಮಾನ್ನವು ಸಾರು ಶಾಖಗಳು ಶಾಲ್ಯನ್ನ. ಮಹಾಲಕ್ಷ್ಮಿ ಪೂಜೆ ನೈವೇದ್ಯ ಮಾಡಿ ಮಂಗಳಾರತಿಯನ್ನೇ ಬೆಳಗುವರು.
ಪಕ್ಷಿವಾಹನ ಪುರುಷೋತ್ತಮನಾದ ಅಧೋಕ್ಷಜ ಆ ಪರಮಾತ್ಮ ಅಕ್ಷಯ ಸುತ ಅಡಗುವ ಕಾಲವನ್ನು ನಿರೀಕ್ಷಿಸಿ ನೋಡುತ್ತಿದ್ದಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚೆ ಕರ್ಪೂರ ಪುನಗಿನ ಎಣ್ಣೆ ಸಂಪಿಗೆಯ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಸಿನ ಹಚ್ಚಿ ತಾನೆರಕೊಂಡಳಾಗ ಸುರುಳಿ ಗುರುಳಿಗೆ ಬೈತಲೆ ತಿದ್ದಿ ತಳುಪ್ ಹಾಕಿ ಚೌರಿ ರಾಗುಟಿ ಚಂದ್ರಗೊಂಡೆ ಗಿಳಿಗೆಜ್ಜೆ ಹೆರಳು ಬಂಗಾರ ಕೇದಿಗೆ ಮೇಲೆ ಅರಳು ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಳು ಪಿಳಿಯ ಪೀತಾಂಬರ ಅಚ್ಚ ವಜ್ರದ ಸೆರಗೊದ್ದು ಕುತ್ತಣಿ ಕುಪ್ಪಸ ಮುತ್ತಿನ ಗೊಂಡೆ ತೋಳಿಗೆ ಕಟ್ಟುತ್ತಿದ್ದಳು ಬಾಜು ಬಂದು ವಜ್ರದ ವಂಕಿನಾಗ ಮುರಿಗೆ ಎಡ್ಡಿಗೆ ಗೆಜ್ಜೆಡ್ಡಿಗೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಗೆ ಮುತ್ತಿನ ಕೆಂಪು ಥಳಕು ಬೆಳಕು ಹೊಳೆಯುತ್ತಲಿ ಪುತ್ಥಳಿ ಸರ ಚಂದ್ರಹಾರ ಮೋಹನ ಮಾಲೆ ಕಟ್ಟಿದ್ದಳಾಗ ಕಂಠಿ ಕಟ್ಟಾಣಿ ಪಚ್ಚೆ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜತ್ತಾಗಿ ನಲಿದಾಡುತ್ತಿರಲು ಕಡಗ ಕಂಕಣ ಹಸ್ತ ಕಡಗ ಕಮಲ ದ್ವಾರ ನಡುವಿಗೆ ನವರತ್ನ ಪಟ್ಟಿ ಬಿಡಿಮುತ್ತು ಬಿಗಿದೊಜ್ರ ವಾಲೆ ಬುಗುಡಿ ಚಂದ್ರ ಮುರುವು ಮುತ್ತಿನ ಸರಪಣಿಯು ಸಾಲು ಕುಂದಣ ದಣಿ ಮುತ್ತಿನ ಮುಖರೆ ಬೂಲಾಕು ಬಾಲಕದೊಜ್ರ ಹರಳು ತಿಳಿಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕುಡಿಯಂತೆ ಪಿಲ್ಲೆ ಕಾಲುಂಗೂರ ಲುಲ್ಲುರುಳಿ ಪೈಜಾಣೆ ಗಿಲ್ಲು ಗಿಲ್ಲಂದ್ ಹೆಜ್ಜೆ ನಿಡುತ್ತ ತೆಳ್ಳನೆ ಪಾದ ಪುತ್ಥಳಿಯಂತೆ ಚಿನ್ನದ ಬಳ್ಳಿ ಎಂದದಿ ಬಳುಕುತ್ತಲಿ ಬೆಳ್ಳನೆ ಬೆಳ್ಳಿಯ ಮಿಳ್ಳಿ ತನ್ನುಂಗೂರ ಬಳ್ಳಿನಲ್ಲಿ ಹಿಡಿದಲ್ಲಾಡಿಸುತ್ತಲಿ ಗಲ್ಲ ಮಿಂಚುಗಳಂತೆ ಥಳಿಥಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನೆ ದೇವಲೋಕದಿಂದ ಇಳಿದಿಲ್ಲಿ ಬಂದಳೋ ಹರಸತಿಯೋ ಅರಸುತ್ತಲೋ ಮೋರೆ ನೋಡಲು ಮೂರ್ಛೆ ಬರುವುದೋ ದಾರು ಮುಂಗಾರಿ ಮಿಂಚುಗಳಂತೆ ತೋರುವುದು ಇಂದ್ರ ನರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯ ನರಸಿಯೋ ಸಲಿಗೋ ಗಂಧರ್ವ ರರಸಿಯೋ ಗಗನದಿಂದಿಳಿದಂತೆ ಗಂಗಾ ಶ್ಯಾಮಲ ಸೀತಾಂಗನೆಯೋ ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳೈವರು ಸತ್ಯ ಪಾಂಡವರರಸಿಯೋ ದ್ರೌಪದಿ ಬಂದಳಿಲ್ಲಿಗೆಂಬುವರು ಸತ್ಯಭಾಮೆಯೋ ರುಕ್ಮಿಣಿ ಜಾಂಬುವಂತೆ ಅಷ್ಟ ಮಹಿಷಿಯರೊಳಗೆ ಈಕೆದಾರೋ ಶ್ರೇಷ್ಠ ವೈಕುಂಠ ಕೊಲ್ಹಾಪುರ ಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಳೆಂಬುವರು ಹಸ್ತವ ಮುಗಿವರು ಸಾಷ್ಟಾಂಗ ಬೆರಗುವರು ಇತ್ತ ಬಾಯನುತ ಕರೆಯುವರು ಈ ಹೊತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಳಿಲ್ಲೆಂಬುವರು ರಾಜಾದಿರಾಜರೆಲ್ಲರೂ ನಿಂತು ನೋಡಲು ಲಾಜವರದ ಗೊಂಬೆಯಂತೆ ಭೋಜನ ಕೆತ್ತ ಹೋಗುವಳು ನೋಡೋಣೆಂದು ಬಹುಜನ ನಿಂತು ನೋಡುವರು ಮುಡಿಬಾಗಿ ನಡೆಯುತ್ತ ಮುಡಿದದ್ದು ಉದರಿಸುತ್ತ ಮುಗುಳು ನಗೆಯಿಂದ ನಗುತ್ತಲಿ ಎಡಬಲದಿ ವಾರೆ ನೋಟವ ನೋಡುತ್ತ ನಡೆದಳು ಬಡವರ ಮನೆಗೆ ಸಿರಿದೇವಿ ತಾ ಕಣ್ಣ ತೆರೆದು ನೋಡುತ್ತಲೀರೆ ಅರಮನೆಯ ಈ ತಾಕ್ಷಣದಿ ಸುರಗಿ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳ ವನಮಾದವ ಮನೆಸುತ್ತ ಗಜ್ಜಿನಂಗಳ ವೃಂದಾವನ ಕಟ್ಟಿ ಕಾರಂಜಿ ಅಚ್ಚನೆ ಗಿಳಿಮೋಹ ತುರಂಗ ಪಕ್ಷಿ ನವಿಲು ಪಾರಿವಾಳ ಪಾರಿಜಾತ ವೃಕ್ಷ ಅಶ್ವತ್ಥ ಗಿಡಗಳು ಪಚ್ಚದಂಥೊಳೆವ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ಲಕ್ಷ್ಮೀ ತಾನಲಿಯೂತ ಹಿತದಿ ಅರ್ಚಿತವಾದ ಕುರ್ಚಿಲಿ ಬಂದು ಕೂಡ್ರುವಳು ಬಡವನ ಮಡದಿಗೆ ಒಡವೆ ವಸ್ತ್ರ ಆಯಿತು ಕಡಗ ಕಂಕಣವು ಕೈಯಲ್ಲಿ ಮಡಿಸೀರಿ ಉಟ್ಟುದ್ದೋಗಿ ಮಡಿಪೀತಾಂಬರವಾಯಿತು ಆಗ ವರೆದವರು ಗೊಂಬುವರು ಗಂಧ ಕುಂಕುಮ ಅರಸಿನ ದಿವ್ಯ ಬುಕ್ಕಿಟ್ಟು ತಂದಚ್ಚಿ ತಿಲಕ ಫಣಿಯಲ್ಲಿ ದುಂಡು ಮಲ್ಲಿಗೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುವರು ಜಡೆಮುಡಿಗೆ ಕಿತ್ತಳೆ ಫಲವು ಕೊಬ್ಬರಿ ಬಟ್ಟಲೋಳು ಹುರಿಗಡಲೆ ಹಾಕುಡಿಯ ತುಂಬುವರು ಹಿಡಿದು ಕುಂದಣ ಹರಿವಾಣ ಧೊಳಾಡಿ ಪಾಡುತ್ತ ಮಾಡಿ ಮುತ್ತಿನ ಋತಿಯ ಇಂದಿರಾ ದೇವಿ ಆನಂದದಿ ಕುಳಿತೀರೆ ಇಂದ್ರಾದೇಶ್ವರರು ನೋಡುತ್ತಲಿ ಮಂದಾರ ಮಲ್ಲಿಗೆ ಮಳೆಯ ಕರೆದ ರಾಗ ದುಂದುಭಿ ಭೇರಿಯ ಹೊಡೆದು ಎಡಬಲದಲ್ಲಿಟ್ಟ ಚಾಮರವನ್ನೇ ಬೀಸುವರು ಹಿಡಿದು ನೋಡುವರು ಹೀಲಾಲು ಬಿಡಿ ಮಲ್ಲಿಗೆ ತಂದು ನಳಿನ ಮುಖಿ ಘಾಸೋರು ಸಡಗರದಿಂದೆದ್ದಳಾಗ ಲಕ್ಷ್ಮೀ ದೇವಿ ತಾ ಫಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ ಚೊಕ್ಕ ಚಿನ್ನದ ಕೊಡವಾಗಿ ತೂಗೋ ಮಾಣಿಕ್ಯ ಮಂಚ್ರದಲ್ಲಿ ಕೂಡ್ರುವಳು
ರತ್ನ ಮಾಣಿಕ್ಯ ನವರತ್ನದ ಹೊನ್ನು ಹಣವು ಚೊಕ್ಕ ಚಿನ್ನದ 3 ಹಾರಗಳು ಬಣ್ಣ ಧವಳ ಮುತ್ತು ಭಾರಿ ಬಂಗಾರ ಬಂದು ಮಂದಿ ನೋಡುತ್ತಿಹರು. ಶುಕ್ರವಾರವೇ ಶುಭ ಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು. ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ದಕ್ಕಿದಾಳಿವರಿಗೆಂಬುವರು. 4 ವಾರದ ಎಲೆ ತೆಗೆದು ನೋಡುತ್ತಲೀರೆ ಹಾಕಿದ್ದನ್ನವು ಅಣಿಮುತ್ತು. ಪಾಕ ಪಲ್ಯವು ಪಚ್ಚೆ ಪರಮಾನ್ನವು ಬಂಗಾರ ದರ್ಜಿತ ಬಾಳೆ ಎಲೆಯು. ಬಂದು ನೋಡಿದರೆ 4 ಮಂದಿ ಸೊಸೆಯರು ಹಂಚಿಕೊಂಡರಾಗೊಂದೊಂದೆಲೆಯನು. ಹಿಂದೆ ಮಾಡಿದ ಪುಣ್ಯ ಬಂದೊದಗೀತು ನಮಗೆಂದು ಸಂತೋಷ ಪಡುವರು. ಕರ್ಪೂರದಾರುತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮವ ಹಚ್ಚುವರು. ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪೋಸ ಲಕ್ಷ್ಮಿ ಉಡುಗೊರೆಯ ಕೊಡುವರು. ಬಡವರ ಮನೆಗೆ ನಡೆದು ಬಂದ ಭಾಗ್ಯದ ಕೊಡವಾಗಿ ಕೂತಂಥ ಕಥೆಯ ದೃಢ ಭಕ್ತಿಲಿಂದೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು. ಮುದದಿಂದ ಮೂರ್ಜಗದೊಡೆಯ ನಾರಾಯಣ ನೆದೆಯಲ್ಲಿರುವ ಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡಿದಳು. ಗಂಡ ಹೆಂಡಿರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವಿಳ್ಳವನೇ ತಕ್ಕೊಂಡು ಮಂದ ಗಮನೆ ಲಕ್ಷ್ಮಿ ಮಹಿಮೆ ಕೊಂಡಾಡುತ್ತ ಆನಂದವಾಗಿರುತ್ತಿದ್ದರವರು. ಕಿವುಡಾಗೆ ಕಿವಿ ಕುರುಡಾಗೆ ಕಣ್ಣು ಬರುವುದು ಬರಡ ಖಳೈನವಾಗುವುದು. ಹಡೆಯದ ಬಂಜೆ ಹೊಟ್ಟೆಲಿ ಮಕ್ಕಳಾಗುವರು ಪಡೆಯುವರು ಇಷ್ಟ ಫಲಗಳನ್ನು. ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಸಿದ್ಧ ಕಾಲ ಶುಭ ಕಾರ್ಯವಾಗಿ ಬರಿ ಕುಂಕುಮರಸಿನ ಮಾಂಗಲ್ಯ ಮುತ್ತೈದೆ ತನವಾನನುವಾಗಿ ಕೊಡುವಳು. ಸಾಮಾಜ ವರದ ಸುಧಾಮ ಸಕನಾದ ಸ್ವಾಮಿ ಶ್ರೀ ಹರಿಮೋಹ ಧರಿಸಿ ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ.